ನಮ್ಮಲ್ಲಿ ಯೋಟ್ ಅನ್ಕರಣೆನವ ನಿಂಗೆ. ಅವ ಈ ಇಸೆಗಳು ನಿಂಗೆ ಏಟೊಂದು ಖುಷಿ ಆಯ್ತು, ನನಗೂ ಆಟೆ ಖುಷಿ ಆಯ್ತು ಕಣವ. ಅದಕ್ಕೆ ನಾನು ಬಂದು ಈ ಸಂಬಂಧನ ತಡೆದಿದ್ದು. ನಮ್ಮವರು ಇನ್ನು ಯಾರನ್ನೋ ಮದುವೆ ಆಗಿ ನಮ್ಮೆಲ್ಲರಿಂದ ದೂರ ಆಗೋದು ನಂಗೆ ಇಷ್ಟ ಅಲ್ಲ ಕಣವ. ಅದಕ್ಕೆ ಅವ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಹೆಂಗಿದ್ರು ಅವ ನನ್ನ ಮದುವೆ ಆಗಲೇಬೇಕು ಅಂತ ಗಡು ಕೊಟ್ಟವ್ರೆ. ನಾನು ಮತ್ತೆ ಮದುವೆ ಅಂತ ಆದರೆ ನಮ್ಮ ಹೃದಯ ಹಾಕಿರೋ ಹುಡುಗಿನೇ ಅಂತ ತೀರ್ಮಾನ ಮಾಡೀನವ. ನಮ್ಮವ್ರು ಸದಾ ನನ್ನ ಜೊತೆ ಇರ್ಬೇಕವ. ಅವ್ರ ಹೃದಯನ ನಾನು ಜೋಪಾನ ಮಾಡಬೇಕು. ನನ್ನ ಜೀವನದ ಧ್ಯೇಯ ಅದೇ ಕಣವ. ಇದ್ರ ಏನೋ ಸ್ವಾರ್ಥ ಅನ್ಸಿದ್ರೆ ನನ್ನ ಸಂಸ್ಬಿಡು ಕಣವ. ಇಲ್ಲ ಕಣಪ್ಪ, ಇಲ್ಲ, ಇದ್ರಾಗೆ ಏನೂ ತೆಪ್ಪಿಲ್ಲ. ನನ್ನ ಮಗಳು ಸತ್ತ ಮ್ಯಾಕು ಅವಳ ಮ್ಯಾಗೆ ಯೋಟೊಂದು ವಿರೋಧಿ ಮಾಡಿಕೊಂಡಿದೆಯಲ್ಲ. ನಿನ್ನಂತ ಹಳಿಯನ್ನು ಪಡೆಯೋಕ್ಕೆ ನಾನು ಶಾನ ಪುಣ್ಯ ಮಾಡಿದ್ದೆ ಕಣಪ್ಪ, ಶಾನ ಪುಣ್ಯ ಮಾಡಿದ್ದೆ. ಅವ ನಮ್ಮವ್ರು ಇಲ್ಲ ಅಂತ ಹೇಳ್ಬೇಡವ. ಅವ್ರು ನಮಗೋಸ್ಕರ ನಮ್ಮ ಕಣ್ಮುಂದೇನೆ ಅವ್ರೆ. ಅಲ್ಲ, ಈ ವಿಷಯ ಸ್ನೇಹ ಗೊತ್ತಿದ್ರು ಅವಳ್ಯಾಕೆ ನಮ್ಗೆ ಹೇಳಲಿಲ್ಲ? ಇಲ್ಲವ, ಈ ವಿಷಯ ಆ ಹುಡುಗಿಗೂ ಗೊತ್ತಿಲ್ಲ. ಡಾಕ್ಟ್ರು ಯಾರ ಹೃದಯನ ಯಾರಿಗೆ ಹಾಕ್ತಾರೆ ಅಂತ ಯಾರಿಗೂ ಹೇಳಕ್ಕಿಲ್ಲ. ಹೌದೇ? ನಾನು ವಿಷಯನ ಯಾಕೆ ಮುಚ್ಚಿಟ್ಟೆ ಅಂತಂದ್ರೆ ಆ ಹುಡುಗಿ ಮ್ಯಾಕೆ ಸನೆ ಹೊರಟಾಗಿ ಕಿರ್ಚಾಡ್ಬಿಟ್ಟಿವ್ನಿ. ರೌಡಿ ಅನ್ಸಂಗೆ ಹೊಡೆದಾಡ್ಬಿಟ್ಟಿವ್ನಿ. ಆ ಹುಡುಗಿಗೆ ನನ್ನ ಮ್ಯಾಕೆ ಅದು ಏಟ್ ಕೋಪ ಆಯ್ತೋ ಏನೋ. ಆದರೆ ಮೊದಲು ಆ ಹುಡುಗಿನ ಒಪ್ಸ್ಬೇಕು ಕಣವ. ಆದರೆ ಒಂದವ, ನಾನು ಮೊದಲು ಮಾಡಿದ ತಪ್ಪನ್ನ ಮತ್ತೆ ಮಾಡೋಕ್ಕಿಲ್ಲ. ನಿಮ್ಗೆ ಯಾರಿಗೂ ಹೇಳ್ದೆ ನಮ್ಮವ್ರ ಕುತ್ತಿಗೆಗೆ ತಾಳಿ ಕಟ್ಬಿಟ್ಟಿದ್ದೆ. ಆದರೆ ಈ ಸಲ ಆ ತಪ್ಪು ಮಾಡೋಕ್ಕಿಲ್ಲ. ಎಲ್ರು ಒಪ್ಪಿಗೆ ತಗೊಂಡೆ ಎಲ್ರ ಮುಂದೆನೇ ತಾಳಿ ಕಟ್ತೀನಿ. ಆ ಹುಡುಗಿ ಒಪ್ಪಿಲ್ಲ ಅಂದರೆ ನಾನು ತಾಳಿ ಕಟ್ಟೋಕ್ಕಿಲ್ಲವ, ಬಲವಂತನೂ ಮಾಡೋಕ್ಕಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಹುಡುಗಿ ಒಪ್ಪಿಗೆ ಬೇಕೇ ಬೇಕು. ಓ, ಆ ಹುಡುಗಿ ಒಪ್ಪಿಗೆ ಇದ್ರೆ ಸಾಕು, ಅವ್ರವ್ವನ ಒಪ್ಪಿಗೆ ಬೇಡ? ನಾನು ಅವ್ರವ್ವ ಗೆಪ್ತಿರ್ಲಿ. ಅಯ್ಯವ್ವ, ನಿನ್ನೊಪ್ಪಿಗೆ ಬೇಕೇ ಬೇಕು ಕಣವ. ಸಿರಿ, ಈಗ ಅವಳನ್ನ ಹೆಂಗೆ ಒಪ್ತೀಯೇ? ಅಲ್ಲ, ಅವಳು ನೀನು ನೋಡಿರಿ ಎದ್ರಕಂಡು ಸಾಯ್ತಾಳೆ. ಸಾಯಬ್ರೆ ಸಾಯಬ್ರೆ ಅಂತ ಗೌರವ ಕೊಡ್ತಾಳೆ. ಹಿಂಗಿರುವಾಗ ಸ್ನೇಹ, ಅವ ನನ್ನ ಕಣ್ಮುಂದೆನೆ 8 ದಿನ ಇದ್ರು ನಾನು ನಿನ್ನ ಗುರ್ತೇ ಹಿಡಿಲಿಲ್ಲವಾ ಸ್ನೇಹ. ಸ್ನೇಹ, ಅವ್ವ ಯಾಕವ್ವ ಏನಾಯ್ತು? ಅವ್ವ, ನಿಂಗೆ ಮದುವೆ ಆದ್ಮೇಲೆ ನಿನ್ನ ಜೀವನ ಚಂದಾಗಿರ್ತದೆ. ಅವ್ವ, ನಾನು ಇವಾಗಲೂ ಚೆನ್ನಾಗೇ ಇದ್ದೀನಲ್ಲವ್ವ. ಈಗಿರೋದು ಬೇರೆ ಕಣವಿ, ಮದುವೆ ಆದ್ಮೇಲೆ ಇರೋದು ಬೇರೆ. ನೀನು ಒಂದು ದೊಡ್ಡ ಕುಟುಂಬಕ್ಕೆ ಸೊಸೆಯಾಗೋಯ್ತೀಯ. ನನ್ನ ಮಾತಿಟ
ದಿಟ ಕಣವಿ. ನೀನ್ ನೋಡ್ತಿದ್ರೆ ನಮ್ಮ ಸ್ನೇಹನೇ ಜ್ಞಾಪ್ತಿ ಬರ್ತಾಳೆ. ಪಾಪ ನನ್ನ ಮಗಳ ಬದುಕು ಅರ್ಧದಾಗೆ ನಿಂತೋಯ್ತು. ನಿನ್ನ ಬದುಕು ಹಂಗಾಗಬಾರ್ದು. ಶಾನ ದೂರಕ್ಕೆ ನಡ್ಕೊಂಡು ಹೋಗ್ಬೇಕು. ನಿನ್ನೊಳಗೆ ನನ್ನ ಮಗಳನ್ನ ಕಾಣ್ತೀನಿ ಬಾ. ನನ್ನ ಮಗಳನ್ನ ಕಾಣ್ತೀನಿ. ನೀನು ಸಂದಕ್ಕಿರ್ಬೇಕು. ನನ್ನ ಮಗಳು ಅಂದ್ಮೇಕೆ ನೀನು ಸಂದಕ್ಕೆ ಇರ್ತೀಯ.